ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಎಪಿಸೋಡಲ್ಲಿ ಶೀತ, ಕೆಮ್ಮು, ನೆಗಡಿ ಹಾಗೂ ಸೋರ್ ಥ್ರೋಟಿಗೆ ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ತುಳಸಿ ಕಷಾಯವನ್ನು ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಒಂದು ಪಾತ್ರೆಯಲ್ಲಿ 1 ಕಪ್ಪಷ್ಟು ವಾಟರನ್ನು ಹಾಕ್ಕೊಳ್ಳಿ, ನೀರನ್ನು. ಇದಕ್ಕೆ ಜಜ್ಜಿರುವಂತಹ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ ಹಾಗೂ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಇದು ನಮಗೆ ತುಂಬ ಒಳ್ಳೆ ರಿಲೀಫನ್ನು ಕೊಡುತ್ತೆ ಥ್ರೋಟ್ ಇರಿಟೇಷನ್ಗೆ. ಹಾಗೂ ಇದಕ್ಕೆ ನಾನು ಪೆಪ್ಪರ್ ಪೌಡರನ್ನು ಹಾಕ್ತಾಯಿದ್ದೀನಿ. ಪೆಪ್ಪರನ್ನು ಜಜ್ಜಿ ಪುಡಿ ಮಾಡಿ ಹಾಕಬೇಕು. ಪೆಪ್ಪರ್ ಪೌಡರನ್ನು ಯೂಸ್ ಮಾಡಬೇಡಿ, ಘಾಟ್ ಜಾಸ್ತಿ ಇರುತ್ತೆ, ಕುಡಿಯೋದಕ್ಕೆ ಆಗೋದಿಲ್ಲ. ಪೆಪ್ಪರಲ್ಲಿ ಕೂಡ ಇಮ್ಯುನಿಟಿ ಪವರ್ನ ಚೆನ್ನಾಗಿ ಇನ್ಕ್ರೀಸ್ ಮಾಡುತ್ತೆ ಹಾಗೂ ನಮಗೆ ಕೋಲ್ಡ್ ಮತ್ತು ಕಾಫನ್ನು ರಿಲೀಫ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರ ಜೊತೆಗೆ ನಾನು ತುಳಸಿಯನ್ನು ಹಾಕ್ಕೊಂಡಿದ್ದೀನಿ, ಕಪ್ಪು ತುಳಸಿಯನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ನಾವು ರಾಮ ತುಳಸಿ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೊಂಡಿದ್ದೀನಿ. ತುಳಸಿಯಲ್ಲಿ ಕೂಡ ಇಮ್ಯುನಿಟಿ ಪವರ್ ಇನ್ಕ್ರೀಸ್ ಮಾಡುತ್ತೆ ಹಾಗೂ ಕೋಲ್ಡ್ ಕಾಫ್ಗೆ ಒಳ್ಳೆ ರಿಲೀಫ್ ಕೊಡುತ್ತೆ ಮತ್ತು ನಮ್ಮ ಥ್ರೋಟ್ ಮೇಲೆ ತುಂಬ ಸಾಫ್ಟಾಗಿರುತ್ತೆ ಮತ್ತು ಕೆಮ್ಮು ನೆಗಡಿ ಎಲ್ಲ ಬೇಗ ಕಮ್ಮಿ ಆಗೋ ಹಾಗೆ ಮಾಡುತ್ತೆ. ಇದಕ್ಕೆ ಅರಿಶಿಣವನ್ನು ಕೂಡ 1 ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕಿ ಕುದಿಸ್ಕೊಳ್ಬೇಕಾಗತ್ತೆ. ಇದಿಷ್ಟನ್ನು ಕುದಿಸ್ತಾ ಹೋಗಬೇಕು. ನಾವಿಲ್ಲಿ ಹಾಕಿರೋ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ಕೂಡ ಕೆಮ್ಮಿಗೆ ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೀತಿ ಕಂಪ್ಲೀಟಾಗಿ ಸಿಮ್ಮಲ್ಲೇ ಕುದಿಸ್ಬೇಕು. ಸಿಮ್ಮಲ್ಲಿ ಕುದಿಸಿದ ನಂತರ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಬಿಸಿ ಇರುವಾಗಲೇ ಕುಡಿಬೇಕು. ನಿಮ್ಗೆ ಈ ರೀತಿ ಕಾಣಿಸುತ್ತೆ. ಇದಕ್ಕೆ ನೀವು ಬೇಕಾದರೆ ಜೇನುತುಪ್ಪವನ್ನು ಕೂಡ ಸೇರಿಸ್ಕೋಬೋದು. ಅದು ಕೂಡ ಗಂಟಲನ್ನು ಸೋರ್ನೆಸ್ನ ಕಮ್ಮಿ ಮಾಡುತ್ತೆ. ನೆಕ್ಸ್ಟ್ ಹೋಮ್ ರೆಮಿಡಿ ಬಂದು ಅರಿಶಿಣದ ಹಾಲು. ನಿಮಗೆ ಕಷಾಯ ಕುಡಿಯೋಕ್ಕೆ ಕಷ್ಟ ಆಗುತ್ತೆ, ನಮಗೆ ಇಷ್ಟ ಇಲ್ಲ ಅನ್ನೋದಾದರೆ ಇದನ್ನು ಮಾಡ್ಬೋದು. ಮಕ್ಕಳಿಗೆ ಇದನ್ನು ಕೊಡ್ಬೋದು. ಕಷಾಯ ನಾರ್ಮಲಾಗಿ ಮಕ್ಕಳು ಕುಡಿಯೋಲ್ಲ, ಸೊ ಇದನ್ನು ಕೊಡ್ಬೋದು. ಮೊದಲನೇದಾಗಿ ಹಾಲಲ್ಲಿರುವ ಕೆನೆಯನ್ನೆಲ್ಲ ತೆಗಿಬೇಕಾಗತ್ತೆ. ಹಾಲಲ್ಲಿ ಕೆನೆ ಇದ್ದಷ್ಟು ಕಫ ಆಗುತ್ತೆ, ಸೊ ಹಾಲಲ್ಲಿರೋ ಕೆನೆಯನ್ನು ತೆಗೆದುಬಿಡಿ. ನೀವು ಮೊದಲನೇ ಕಷಾಯವನ್ನು ಕುಡಿದ್ರೆ ಎಫೆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಆದಷ್ಟು ಡೈರಿ ಪ್ರಾಡಕ್ಟ್ಸನ್ನು ಅವಾಯ್ಡ್ ಮಾಡಿ, ಇಲ್ಲಾಂದರೆ ಕಫ ಜಾಸ್ತಿ ಆಗುತ್ತೆ. ಈಗ ನಾನು ಹಾಲನ್ನು ಸಿಮ್ಮಲ್ಲೇ ಇಟ್ಟು ಕಾಯಿಸ್ತಾ ಇದ್ದೀನಿ. ಇದಕ್ಕೆ ನಾನು ಜಜ್ಜಿ ಪುಡಿ ಮಾಡಿರುವಂಥ ಪೆಪ್ಪರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು 5-6 ಪೆಪ್ಪರನ್ನು ಜಜ್ಜಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರನ್ನು ಯೂಸ್ ಮಾಡಬೇಡಿ. ಇದಕ್ಕೆ 1 ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕುದಿಸಿ ದಿನ ಬೆಳಗ್ಗೆ ಸಂಜೆ 2 ಟೈಮ್ ಇದನ್ನು ಕುಡಿಬೇಕಾಗತ್ತೆ. ಇದು ಮಕ್ಕಳಿಗೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ಕಷಾಯ ಕುಡಿಯೋಕ್ಕಾಗಲ್ಲ ಅನ್ನೋರು ಇದನ್ನು ಯೂಸ್ ಮಾಡ್ಬೋದು. ಇದನ್ನು ನೀಟಾಗಿ ಸೋದಿಸ್ಕೊಳ್ಳಿ. ಇನ್ ಕೇಸ್ ಕೆನೆ ಏನಾದರೂ ಇದ್ದರೆ ಮತ್ತು ಅದನ್ನು ಫಿಲ್ಟರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ನಾನು ಆಗಲೇ ಹೇಳಿದ ರೀತಿಯಲ್ಲೇ ಪೆಪ್ಪರ್ ಬಂದುಬಿಟ್ಟು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ. ಇಮ್ಯುನಿಟಿ ಪವರನ್ನು ಇನ್ಕ್ರೀಸ್ ಮಾಡುತ್ತೆ, ಕೋಲ್ಡು ಕಾಫನ್ನು ಕಮ್ಮಿ ಮಾಡುತ್ತೆ ಮತ್ತು ಸೋರ್ ಥ್ರೋಟ್ ಇರೋದನ್ನು ಸ್ಮೂತ್ ಮಾಡುತ್ತೆ. ಇದಕ್ಕೆ ಕೂಡ ನೀವು ಹನಿಯನ್ನು ಮಿಕ್ಸ್ ಮಾಡ್ಕೊಳ್ಬೋದು, ಅದು ಸಾಫ್ಟ್ ಮಾಡುತ್ತೆ ಹನಿ ಬಂದು. ಅಡಿಷ್ನಲ್ ಟಿಪ್ ಅಂತ ಹೇಳ್ಬೋದು, ಗಾಣಿಕೆ ಸೊಪ್ಪು ಅಥವಾ ಕಾಶಿ ಸೊಪ್ಪು ಅಂತ ನಾವೇನು ಕರಿತೀವಿ, ಇದನ್ನು ಕೂಡ ನೀವು ಕೋಲ್ಡು ಕಾಫು ಫೀವರ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೋದು. ಇವತ್ತಿನ ಎಪಿಸೋಡ್ ಇಷ್ಟ ಆಗಿದ್ದರೆ ಮರೀದೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.